ಹೇಳ ಬಂದವು ಆಚಾರ್ಯ ಅವ್ರ ಒಂದ್ ಸ್ವಲ್ಪ ಲಘು ಚಲೋ ಮಾಡ್ರಿ ಎಲ್ಲರೂ ಹಸದು ಕೂತಾರ ಈಗಾಗಲೇ ಮಾಡೋಣ ಮಂತ್ರ ಚಲೋ ಮಾಡ್ರಿ ಗುರುಗಳು ನಮ್ದು ಮಾವನವರೇ ಅರ್ಚಕರೇ ಒಂದು ನಿಮಿಷ ಮಾವನವರೇ ಈ ನನ್ನ ಕಿರು ಒಡವೆಗಳನ್ನ ತೆಗೆದುಕೊಳ್ಳಿ ಮಾವನವರೇ. ಏನಪ್ಪ ರಮೇಶ ಇವನ್ನೆಲ್ಲ ಏಕೆ ತಂದೆ? ಮಾವನವರೇ ನಾವು ಜೀವನದಲ್ಲಿ ಎಷ್ಟೇ ಬಡವರಾಗಿರ್ಬೋದು, ಆದರೆ ನನ್ನ ಒಳ ಹುಟ್ಟಿದ ತಂಗಿಗೋಸ್ಕರ ಈ ಬಡ ಅಣ್ಣನ ಕಿರು ಕಾಣಿಕೆ ಮಾವನವರೇ. ನಮಗೆ ಕಾಣಿಕೆ ತಂದಿರುವೆಯಾ? ನಿಮ್ಮ ಕಾಣಿಕೆ ಕೊಡೋ ಮೊದಲು ಮುಹೂರ್ತ ಮೀರಿ ಹೋಗತ್ರಿ, ಮೊದಲು ಮಂತ್ರ ಹೇಳ್ರಿ. ತಾರಾಬಲ್ಲಂ ಬಲು ಚಂದ್ರ ತೋರುಂ ನನಗಿಬ್ಬರು ಹೆಂಡರು 12 ಜನ ಮಕ್ಕಳು 15 ಹೊಟ್ಟೆಗೆ ಅಣ್ಣ ಕೋವಿನ ಕೆಲಸ ಮದುವೆಯಾಗುತ್ತಿರುವ 2 ಜೋಡಿಗೆ ಮಕ್ಕಳ ಇಲ್ಲ ಕೀರ್ತ ಹೇಳಕ್ ಬಂದಿರೋ ಮತ್ತೆ ಏನ್ ನನ್ಗೆ ಗೊತ್ತಾಗೋಲ್ದಿದ್ದು ಆಗ್ತಾನ್ರಿ ಮದಿ ಮಾತ್ರ ಹೇಳೋ ಮರಯ್ಯ. ಅವನು ನಾವು ಸಾವುಕಾರಿಗೆ ಹೇಳಾರ್ದ ಮದುವೆ ಊಟ ಮಾಡ್ಕೊಂಡು ಹೋಗ್ಬೇಕಂತ ಬಂದ್ರ ಬಡಬಡ್ಸಕತ್ತಿಯಲ್ಲ ಒಂದು ಸೌಂಡ್. ತರಾಬಲ್ಲಂ ಚಂದ್ರ ಬಲುತೋಂ ದೇವರೇ ನನಗಿಬ್ಬರು ಹೆಂಡರು 12 ಜನ ಮಕ್ಕಳು 15 ಹೊಟ್ಟೆಗೆ ಅನ್ನ ಹಾಕುವುದೇನ ಕೆಲಸ 2 ಜೋಡಿಗೆ ಕಲ್ಯಾಣೋತ್ಸವಂ ಮಾಂಗಲ್ಯಂ ಆಯ್ತ್ರಪ್ಪ ಮದುವೆ ಅಂತ ಆದಂಗಾತು. ಹಸುವಾಗಿದ್ದೀನಿ ರಾಜರವ್ರು ಆಗಿದ್ರ ನಡ್ರಿಲ್ಲ ಒಳಗೆ ಇರ್ರಿ ಅಲ್ಲಿ ಆಮೇಲೆ ಹೋಗ್ರಿ ಅಲ್ರಿ ಹೆಸರು ಹೇಳ್ಬೇಕಪ್ಪ ತಡ್ರಿಲ್ಲ ಅವರ ಬರ್ರಿ ಅಪ್ಪಾರ ನೀವು ಬರ್ರಿ ಸ್ವಲ್ಪ ನೀವು ಒಟ್ಟು ಹೇಳ್ಬರ್ರಿ ಹೆಸರು ಅಪ್ಪಾರ ಮುಂದೆ ಬರ್ರಿ ಸುಮಿತ್ರ. ಏನ್ರಿ ಅಪ್ಪಾರ ಒಡಪ ಆಗಿ ಚಂದಂಗೆ ಹೇಳ್ತಾರ, ನಾವು ನೋಡ್ಕೋತ ಬಾಯಾಗಿ ಕೂತೋದಿವು, ನೀವು ಎಷ್ಟು ಚಂದ ಹೇಳ್ಲಿ ನೀವು ಒಟ್ಟು ಹೇಳ್ರಿ ಅವರು. ದೇವರ ಪೂಜೆಗೆ ಬೇಕು ಲೋಬಾನ, ದಾಂಪತ್ಯಕ್ಕೆ ಬೇಕು ಮಂಗಲ್ಯ ಬಂಧನ. ನನ್ನ ಕೊರಳಿಗೆ ಮಂಗಲ ಕಟ್ಟಿ ಬಾಳ ಕೊಟ್ಟಂತಹ ಮಹೇಶ್ ಇವರಿಗೆ ನನ್ನ ಕೋಟಿ ಕೋಟಿ ನಮನ. ಆಯ್ತಲ್ರಿ ಅವರ ನಾವು ಹೊಸವಾಗಿ ತೊಕ್ಕಿವ್ರಿ ಫಸ್ಟ್ ನೈಟ್ ಕಟ್ ಕರ್ಸ್ರಿ ನಾವು ಊಟ ಮಾಡಿ ಬರ್ತೀವಿ ಹೋಗಿ. ಮಾವನವರೇ ಇವತ್ತಿನಿಂದ ನನ್ನ ತಂಗಿಯನ್ನ ನಿಮ್ಮ ಉಡಿಯಲ್ಲಿ ಹಾಕಿದ್ದೇನೆ. ಕಷ್ಟಪಟ್ಟು ಹೊರಗಿನಿ ಅಂತ ಸಾಕಿದ ನನ್ನ ತಂಗಿಯನ್ನ ಕಷ್ಟದಿಂದ ಪಾರು ಮಾಡಿ ಮಾವನವರೇ, ಪಾರು ಮಾಡಿ. ಅವಳು ಏನಾದರೂ ತಪ್ಪು ಮಾಡಿದರೆ ಮನ್ನಿಸಿ ಅವಳಿಗೆ ಶಿಕ್ಷೆಯನ್ನು ಕೊಡಬೇಡಿ ಮಾವನವರೇ. ನಿಮ್ಮ ಕಾಲಿಡಿದು ಕೇಳ್ಕೊತೀನಿ ಮಾವನವರೇ, ನಿಮ್ಮ ಕಾಲಿಡಿದು ಕೇಳ್ಕೊತೀನಿ. ಏನೋ ಹುಚ್ಚಪ್ಪ, ನಮ್ಮನ್ನು ಅಷ್ಟೊಂದು ಅಜ್ಞಾನಿಗಳೆಂದು ತಿಳಿದಿರುವೆಯಾ? ಇವಳು ನಿನಗೆ ಕೇವಲ ತಂಗಿ ಆದರೆ ನನ್ನ ಸ್ವಂತ ಮಗಳಿದ್ದಾಗೆ. ಈಗ ನನ್ನ ತಾಯಿಯೂ ಅವಳೇ, ಇವತ್ತಿನಿಂದ ನನ್ನ ಮನೆ ಬೆಳಗುವ ಸೊಸೆಯೂ ಅವಳೇ. ನೀನು ನಿನ್ನ ತಂಗಿಯ ಬಗ್ಗೆ ಚಿಂತಿಸಬೇಡಪ್ಪ. ತುಂಬಾ ಧನ್ಯವಾದಗಳು ಮಾವನವರೇ. ಹಾ ತಂಗಿ ಸುಮಿತ್ರಾ, ನಿನ್ನನ್ನ ಈ ಒಂದು ಮನೆಗೆ ಕಳಿಸಿದ್ದೇನಮ್ಮ. ಅತ್ತೆ ಇಲ್ಲದ ಆ ಮನೆಯನ್ನ ಬೆಳಕು ಮಾಡುವ ಕರ್ತವ್ಯ ನಿನ್ನದಮ್ಮ. ಮಾವ ನಿನ್ನ ಗಂಡ ಏನಾದರೂ ಅಂದರೆ ಮುನಿಸ್ಕೊಳ್ಳದೆ ಅವರೊಡನೆ ಹರುಷದಿಂದ ಬಾಳಿ ಈ ಸಂಸಾರದ ಬಳ್ಳಿ ಹರಡುವಂತೆ ಮಾಡಮ್ಮ. ನಿನ್ನ ತವರ ಮನೆ ಕೀರ್ತಿ ತೊಂಬರಮ್ಮ. ನಿನ್ನ ಕಾಲಿ ಏನ್ ಮಾಡ್ತಾ ಇದೀಯ ನೀನು? ನೀನು ಹೇಳಿದಾಗೆ ನಡ್ಕೊತೀನಣ್ಣ. ನಾನು ಯಾವತ್ತೂ ತಪ್ಪು ಮಾಡೋದಿಲ್ಲ ಅಣ್ಣ. ನಾನು ಯಾವತ್ತೂ ತಪ್ಪು ಮಾಡೋದು. ಆಮೇಲೆ ಮಾತನಾಡಿದ್ರಾಯ್ತು, ಮೊದಲು ಚಾಂಗ್ದೋ ದರ್ಶನ ಪಡಿ ನಡೆಯಿರಿ. ಶುಭಾಶಯ ಶುಭಾಶಯ ಮಧುಮಗನಿಗೋ ಮಧುಮಗಳಿಗೋ ಶುಭಾಶಯ. ಮದುವೆಯ ಈ ಬಂದ ಹಸರಾಗದನು ಬಂದ ಹೇಳಿಲು
ಮೊದಲು ತೀರದ ಸಂಬಂಧ ಮದುವೆಯ ಈ ಬಂಧ ಅನುರಾಗದ ಅನುಬಂಧ ಏಳೇಳು ಜನುಮದಲು ತೀರದ ಸಂಬಂಧ ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ ಮನೆ ತುಂಬವನು ನನಗೆ ಚೆಲ್ಲುವನು ಮುದ್ದಾದ ಮಗವು ಬರಲಿ ಮದುವೆಯ ಈ ಬಂಧ ಅನುರಾಗದ ಅನುಬಂಧ ಏಳೇಳು ಜನುಮದಲು ತೀರದ ಸಂಬಂಧ ತೀರದ ಸಂಬಂಧ ಲ ಲ ಲ ಲ ಲ ಲ. ಹಚ್ಚಿದಂಗ ಗೆಳತಿ ಪೋಣ ಮಾಡಲೀಕ ನಿನ್ನ ಧ್ವನಿ ಕೇಳದೆ ಆಗವಲ್ದ ಮಲಗಾಕ ಬಾಳ ನೋವ ಕೊಡುವೆಳ ಗೆಳತಿ ನೊಂದ ಜೀವಕ್ಕ ಸಿಗುದಿಲ್ಲ ಕಳ್ಕೊಂಡ್ರ ಒಳ್ಳಿ ನೋಡಾಕ ಸಾವ ಬಂದೈತಿ ಸನಿಯಾಕ ಯಾಕೋ ಮದ್ಯಪಾನ ಮಾಡಬೇಕೆನಿಸುತ್ತದೆ ನನ್ನ ಮನ. ಬದೂರ್, ಹೀಗಿದೇನು ನಿನ್ನ ಆಲ್ಕೋಹಾಲಿನ ಗಮ್ಮತ್ತು? ಅದಕ್ಕೋಸ್ಕರ ಅಂದು ನನಗೆ ಒತ್ತಾಯದಿಂದ ತರಬೇತಿ ಕೊಟ್ಟಿಯ. ಓಕೆ, ಆಲ್ ರೈಟ್, ನಾನೀಗ ಡ್ರಿಂಕ್ಸ್ ಮಾಡಲೇಬೇಕು. ಬಿಲ್ಲು ಕೆಟ್ಟವರ ಕ್ರೂರತನಕ್ಕೆ ಬಿಲ್ಲು ಪ್ರೇತಾತ್ಮಗಳಿಗೆ ಬಳಕೆ ಸುಂದರ ಗಾಳಿಯ ಸುತ್ತ ಹಿಮಾಂತ ಗಾಳಿ ಗೋಪುರ ಗೋರ್ಗೆರೆದರೆ ಪುಡಿ ಪುಡಿ ಬೆಟ್ಟ ಹೊಡಬೇಡ ತಮ್ಮ ಅವಸರ ಸುಂದರ ಗಾಳಿಯ ನಾನೀಗ ಕುಡಿದಿರುವುದು ವಿಸ್ಕಿ. ಇದನ್ನು ಕುಡಿದರೆ ತಲೆಯಲ್ಲಿನ ವಿಚಾರಗಳು ಮರೆಯುತ್ತವೆ ಎನ್ನುತ್ತಾರೆ. ಅವ್ವ ಅಪ್ಪ, ನಾನು ನಿಮ್ಮೊಂದಿಗೆ ಸಾಯುವುದನ್ನು ಬಿಟ್ಟು ಉರಿಯುತ್ತಿರುವ ಬೆಂಕಿಯಿಂದ ಜಿಂಕಿಯಂತೆ ಜಿಗಿದು ಹೊರಬಂದೆ. ಅಷ್ಟರಲ್ಲಿ ಯಾವನೋ ಒಬ್ಬ ನನ್ನನ್ನು ಹೊತ್ತುಕೊಂಡು ಹೋದ. ನಾನು ಎಲ್ಲೋ ಹುಟ್ಟಿ ಎಲ್ಲಿ ಬೆಳೆದು ಸಿಂಹದಂತೆ ಗರ್ಜಿಸಿದರು ನಿಮ್ಮನ್ನು ಸುಟ್ಟ ಕಿರಾತಕ ಯಾರೆಂದು ಗೊತ್ತಾಗಲಾರದು. ನಾನು ಬದುಕಿರುವ ಕಾರಣವೇನೆಂದರೆ ನಿಮ್ಮನ್ನು ಸುಟ್ಟ ಚಾಂಡಾಲರನ್ನು ಪತ್ತೆ ಹಚ್ಚಿ ಅವರ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಅವರ ರಕ್ತದಿಂದಲೇ ನಿಮ್ಮ ಆತ್ಮಕ್ಕೆ ಶಾಂತಿ ನೀಡಿದಾಗಲೇ ನನ್ನ ಛಲ ತೀರುತ್ತದೆ. ಅಲ್ಲಿಗೆ ನಿಮ್ಮ ಋಣ ತೀರುತ್ತದೆ. ನಾನು ಗುರಿ ಸಾಧಿಸುವವರೆಗೆ ನಾನು ಸಾಯುವುದಿಲ್ಲ. ನಗುವಿನ ಮುಖ ನೋಡಬೇಕೆನಿಸುತ್ತದೆ. ಯಾರಾದರೂ ವಾಪ ಎನ್ನುವ ಶಬ್ದ ಕೇಳಿದರೆ ನನ್ನ ಕರುಳೆ ಕತ್ತರಿಸಿದಂತಾಗುತ್ತದೆ. ಹೌದವ್ವ, ನಾನು ಪಾಪಿ ಪಾಪಿ ಮಹಾಪಾಪಿ. ಅದಕ್ಕೆಂದೇ ನನ್ನನ್ನು ಅಗಲಿ ಹೋಗಿದ್ದೀರಿ. ಕನಸಿನಲ್ಲಾದರೂ ನಿಮ್ಮ ಮುಖ ತೋರಿಸಿರಿ. ಹೌದೌದು, ನನ್ನ ಮಾತಾ ಪಿತರನ್ನು ಸುಟ್ಟವನು ಕೆಟ್ಟ ಕಾಳಿಂಗ ಸರ್ಪವಾದರೂ ಅವನನ್ನು ಸುಟ್ಟು ಭಸ್ಮ ಧರಿಸಿವೆ.
ಹಂದಿಯಂತೆ ಹೇಸಿಗೆ ತಿಂದು ದೇಹ ಬೆಳೆಸಿಕೊಂಡಿದ್ದರೆ ಹಸಿದ ಹುಲಿಯಂತೆ ಹರಿದು ತಿನ್ನುವೆ. ಕೆಟ್ಟವನೆಂದು ದಿಕ್ಕು ತಪ್ಪಿಸಿಕೊಂಡಿದ್ದರೆ ರಣ ಹದ್ದಿನಂತೆ ಹಾರಿ ಪಂಜರದಿಂದ ಅವರ ರುಂಡವನ್ನು ಕತ್ತರಿಸಿ ತಂದು ನಿಮಗೆ ದರ್ಶನ ಕೊಡುವೆ. ಅಪ್ಪ, ನಾನು ಹೇಡಿಯಲ್ಲಪ್ಪ, ಸಿಂಹವಿದ್ದಂತೆ ನಾನು ಸಿಂಹದ ಮರಿ. ದೇವರು ಎಲ್ಲಿ ಹುಡುಕಿದರೂ ಕಾಣದ ದೇವರೇ, ಜೀವನವು ಎಂಬ ನಾಟಕ ಬರೆದು ನ್ಯಾಯ ಅನ್ಯಾಯ ಎಂಬ ತಂಡದಿಂದ ಆಟ ಆಡಿಸುತ್ತಿರುವೆ ಆ ಕಳ್ಳ. ನೀನು ದೇವರಲ್ಲ, ನೀನು ದೇವರಲ್ಲ, ನೀನು ದೇವರೇ ಅಲ್ಲ. ಹಗಲೋ ಇರು